ಉಳ್ಳಾಲ ಅಭ್ಯರ್ಥಿ ಮಾಜಿ ಸಚಿವ ವಿಪಕ್ಷ ನಾಯಕ ಯುಟಿ ಖಾದರ್ ಅವರು ಕೇಂದ್ರದ ಮಾಜಿ ಸಚಿವ ಹಿರಿಯ ಕಾಂಗ್ರೆಸ್ ನಾಯಕ ಬಿಲ್ಲವ ಮುಖಂಡ ಬಿಜನರ್ದನ ಪೂಜಾರಿ ಅವರ ನಿವಾಸಕ್ಕೆ ಇಂದು ಭೇಟಿ ನೀಡಿದರು. ಬಳಿಕ ಅವರ ಕಾಲಿಗೆ ನಮಸ್ಕರಿಸಿ ಮುಂದಿನ ಚುನಾವಣೆಯ ಗೆಲುವಿಗಾಗಿ ಆಶೀರ್ವಾದ ಪಡೆದರು. ಕಾಂಗ್ರೆಸ್ ಕಾರ್ಯಕರ್ತರು ಕುಟುಂಬದ ಸದಸ್ಯರಿಗೆ ಕಿಂಚಿತ್ತೂ ಕೂಡ ನೋವಾಗದಂತಹ ರೀತಿಯಲ್ಲಿ ಅವರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಅವರ ನೋವು ನಲಿವುಗಳಿಗೆ ಸದಾ ಜೊತೆ ನಿಂತು ಪ್ರೋತ್ಸಾಹ ನೀಡಿ ಎಂದು ಶಾಸಕರಿಗೆ ಪೂಜಾರಿ ಕಿವಿ ಮಾತು ಹೇಳಿ ಹರಿಸಿದ್ರು. ಶಾಸಕ ಯುಟಿ ಖಾದರ್ ಮಾತನಾಡಿ, ಚುನಾವಣೆಯ ಸ್ಪರ್ಧೆಯ ಮುನ್ನ ಹಿರಿಯ ಕಾಂಗ್ರೆಸ್ ನಾಯಕ ಕರಾವಳಿ ಭಾಗದ ಅಭಿವೃದ್ಧಿಗೆ ಕೊಡುಗೆ ನೀಡಿದ ಪೂಜಾರಿ ಅವರ ಮಾರ್ಗದರ್ಶನ, ಸಲಹೆ, ಸೂಚನೆ ಹಾಗೂ ಆಶೀರ್ವಾದ ಪಡೆಯಲು ಮನೆಗೆ ಬಂದಿದ್ದೇನೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು. ಈ ಸಂದರ್ಭ ಮೂಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಶಾಂತ್ ಕಾಜವ, ಪ್ರಮುಖರಾದ ಚಂದ್ರಹಾಸ ಕರ್ಕೇರ, ಚಂದ್ರಪ್ರಕಾಶ್ ಶೆಟ್ಟಿ, ತುಂಬೆ, ಉಮರ್ ಫಾರೂಕ್ ಫರಂಗಿಪೇಟೆ, ಪ್ರವೀಣ್ ಆಳ್ವಾ, ದೇವದಾಸ್ ಭಂಡಾರಿ, ದೀಪಕ್ ಪಿಲಾರ್, ನಾಸಿರ್ ನಡುತೋಪು ಮತ್ತಿತರರು ಉಪಸ್ಥಿತರಿದ್ದರು. ಜನಾರ್ದನ್ ಪೂಜಾರಿ ಹತ್ರ ಸರ್ವ ಜನರು ಕೂಡ ಬರ್ತಾರೆ. ಬ್ಯಾಂಗ್ಳೂರಿನ ಬಂದಂಥ ಲೀಡರ್ಗಳು ಆಗಾಗ ಇಲ್ಲಿ ಭೇಟಿ ಕೊಡ್ತಾರೆ ಎಲ್ಲರೂ ಕೂಡ. ಆದ ಕಾರಣ ಆಗಬಹುದು ಕೆಲವರು ಇರುವುದಿಲ್ಲ ಎಲ್ಲೊಂದು ಸಂದರ್ಭದಲ್ಲಿ, ಮತ್ತು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಜನರ ಪೂಜಾರಿ ಕರೀತಾರೆ. ಅದು ಅಸೌಖ್ಯ ಸಂಪೂರ್ಣವಾಗಿ ಬರಲಿಕ್ಕೆ ಕಷ್ಟ ಆಗೋ ಕಾರಣ ಅವರೆಲ್ಲ ಕಾರ್ಯಕ್ರಮಗಳು ಯಾಕಂದರೆ ಆಗಲಿಕ್ಕೆ ಸಾಧ್ಯವಾಗೋದು ಅಷ್ಟೇ. ಆದರೆ ಅತ್ಯಂತ ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ಗೌರವವಾಗಿ ಅತ್ಯಂತ ಗೌರವದಿಂದ ಜನಾರ್ದನ ಪೂಜಾರಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಾಯಕರು, ವಿದೇಶಿಗಳು ಎಲ್ಲರೂ ಕೂಡ ಕಾಣ್ತಾರೆ ಮತ್ತು ಮುಂದಿನ ದಿವಸಗಳು ಕೂಡ ಕಾಣಿಸ್ತಾರೆ. ನಾವು ಅವಕಾಶ ಬಂದಾಗ ನಾವು ಬೈಯೋದು BJP ಥರ ನಾವು ಜನಾರ್ದನ ಪೂಜಾರಿ ಅವರಿಗೆ ಇಲ್ಲ ಸಲ್ಲದ ಮಾತಿನ ಅವೈಚ್ಛಿಕ ಶಬ್ದದಿಂದ ಬೈಯೋದು, ಅವರಿಗೆ ಬಹುಶಃ BJP ಕಾರ್ಯಕರ್ತರು ಚಾಕು ಹಾಕಲಿಕ್ಕೆ ಕೂಡ ಹೋಗಿ ಅವನ ಜೈಲಲ್ಲಿ ಸೇರಿದ್ದು, ಬೆದರಿಕೆ ಪತ್ರ ಬರೆದದ್ದು, ಇಲ್ಲ ಸಲ್ಲದ ಅವ್ಯಾಚ ಶಬ್ದದಿಂದ ಬೈದು ಜಾಸ್ತಿ ನಮ್ಮ BJPಯ ನಾಯಕರು ಮತ್ತು ಕಾರ್ಯಕರ್ತರು ಅವರನ್ನು ಅಪಪ್ರಚಾರ ಮಾಡಿ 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 ಸೋಲಿಸಿ ಈಗ ಅವರು ಅನುಕಂಪ ವ್ಯಕ್ತಪಡಿದ ಕೆಲ ವ್ಯಕ್ತಿಗಳಿದ್ದಾರೆ. ಅವರೆಲ್ಲ ಕೂಡ ವಿಕೃತ ಮನಸ್ಸು ನಾವು ಅದು ದೇವರು ನೋಡ್ತಾನೆ. ಅದಕ್ಕೆ ಜನಾರ್ದನ್ ಪೂಜಾರಿ ಜೊತೆ ನಿಂತವರು ನಾವು ಅಧಿಕಾರ ಇರಲಿ ಇಲ್ಲದಿರಲಿ ಎಲ್ಲ ನಾವು ಸೇರಿ ನಿಂತವು. ಈಗ ಕೆಲವರು ಯಾರು ಮಾತಾಡ್ತಾರೆ ಅವರು ಆ ಕಾಲದಲ್ಲಿ ಪೂಜಾರಿ ಹೀಯಾಲಿಸಿ ಅಪಪ್ರಚಾರ ಮಾಡಿ ಇಲ್ಲ ಅವ್ಯಾಚ ಬೈದು ಅವರನ್ನು ಸೋಲಿಸಿ ಈಗ BJP ಲಾಭದಲ್ಲಿ ಕೆಲವು ಪಡ್ತಿದ್ದಾರೆ. ಅದನ್ನು